श्री राम समर्थ वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा। गुरुर्ब्रह्मा गुरुर्विष्णुः गुरुर्देवो महेश्वरः गुरुस्साक्षात् परब्रह्म तस्मै श्री गुरवे नमः। विदेहापरिचालवोनी प्रपंच मुमुक्षु जनालागि अध्यात्मचर्चा करोनि बहुलोकजे मेलवीति। नमस्कारत्या ब्रह्म चैतन्यमूर्ति अलंकापुरी पुण्यभूमि पवित्र तिथे नांदतो ज्ञान राजा सुपात्र तया आठवीता महापुण्यराशि। नमस्कार माधा सद्गुरु श्री ज्ञानेश्वराशि। सद्गुरुनाथ महाराज की जय। जय जय रघुवीर समर्थ श्री राम समर्थ। जय जय राम कृष्ण हरि। श्री ज्ञानेश्वरी अध्याय 12 भक्ति योग संपुट 21 अरिमित्री तैसा अर्जुन जया भावो ऐसा मानापमानी सरिसा हो तुजाय। अर्जुन शत्रु मित्रली वंदे रीतियागि यार समभाविरुवदो ई रीतियागि मानापमानदल्लियू अदे रीतियागि समबुद्धिये आगिरुवदु। ಅದರಂತೆ ಅರ್ಜುನ ಅವನ ಮನಸ್ಸಿನಲ್ಲಿ ಶತ್ರುಮಿತ್ರ ಭಾವ ಸ್ವಲ್ಪವೂ ಇರುವುದಿಲ್ಲ. ಅದೇ ರೀತಿಯಾಗಿ ಮಾನಾಪಮಾನದಲ್ಲಿಯೂ ಅವನು ಸಮಭಾವವುಳ್ಳವನಾಗಿರುತ್ತಾನೆ. ತಿಹಿ ಋತು ಸಮಾನ ಜೈಸೇಕ ಗಗನ ತೈಸೆ ಏಕಚಿ ಮಾನ ಶೀತೋಷ್ಣೀ ಜಯ. ಮೂರು ಋತುಗಳಲ್ಲಿ ಸಮಾನ ಹೇಗೆ ಇರುವುದೋ ಗಗನ ಅದರಂತೆ ಅವನು ಒಂದೇ ಸಮಾನ ಶೀತೋಷ್ಣಗಳಲ್ಲಿ. ಯಾವ ರೀತಿಯಾಗಿ ಆಕಾಶವು ಮೂರೂ ಋತುಗಳಲ್ಲಿ ಸಮಾನವಾಗಿಯೇ ಹೇಗೆ ಇರುವುದು ಅದೇ ರೀತಿ ಅವನು ಶೀತೋಷ್ಣಗಳಲ್ಲಿ ಸಮಭಾವವುಳ್ಳವನಾಗಿಯೇ ಇರುವನು. ದಕ್ಷಿಣ ಉತ್ತರ ಮಾರುತ ಮೇರು ಜೈಸ ಪಾಂಡು ಸುತ ತೈಸಾ ಸುಖ ದುಃಖ ಪ್ರಾಪ್ತ ಮಧ್ಯಸ್ತುಜೋ. ಉತ್ತರ ದಕ್ಷಿಣ ಮಾರುತ ಒಂದೇ ರೀತಿಯಾಗಿರುವ ಮೇರುವಿಗೆ ಪಂಡುಸುತ ಅದರಂತೆ ಅವನು ಆಗಿರುವನು ತಟಸ್ಥ ಪ್ರಾಪ್ತ ಸುಖ ದುಃಖಗಳಿಗೆ. ಯಾವ ರೀತಿಯಾಗಿ ಉತ್ತರ ದಕ್ಷಿಣ ಮಾರುತಗಳು ಮೇರುವಿಗೆ ಒಂದೇ ರೀತಿಯಾಗಿರುವವು ಅದೇ ರೀತಿ ಅವನು ಸಹಜವಾಗಿ ಪ್ರಾಪ್ತ ಸುಖ ದುಃಖಗಳಿಗೆ ತಟಸ್ಥನಾಗಿರುವನು. ಮಾಧುರ್ಯೇ ಚಂದ್ರಿಕಾ ಸರಿಸೀರಾಯ ರಂಕ ತೈಸಾಜೋ ಸಕಳಿಕ ಭೂತಾಸಮೂ. ಆಹ್ಲಾದವನ್ನುಂಟು ಮಾಡುವುದರಲ್ಲಿ ಬೆಳದಿಂಗಳು ರಾಜರಂಕರಿಗೆ ಸಮಾನವಾಗಿರುವುದು ಯಾವಾಗಲೂ ಅದರಂತೆ ಸರ್ವಭೂತಗಳೆಲ್ಲವನು ಯಾವಾಗಲೂ ಸಮಭಾವದಿಂದಿರುವನು. ಯಾವ ರೀತಿಯಾಗಿ ಬೆಳದಿಂಗಳು ಆಹ್ಲಾದವನ್ನುಂಟು ಮಾಡುವುದರಲ್ಲಿ ರಾಜರಂಕರಿಗೆ ಯಾವಾಗಲೂ ಸಮಾನವಾಗಿರುವುದು ಅದೇ ರೀತಿಯವನು ಸರ್ವಭೂತಗಳಲ್ಲಿ ಸಮಭಾವದಿಂದಿರುವನು. ಆಘವಿಯ ಜಗ ಏಕ ಸೇವ್ಯ ಜೈಸೆ ಉದಕ ತೈಸೇತಯಾ ತೇತೀನಿ ಲೋಕ ಆಕಾಂಕ್ಷಿತಿ. ಸಂಪೂರ್ಣ ಜಗತ್ತಿಗೆ ಏಕೈಕ ಸೇವ್ಯವಾಗಿದೆ ಉದಕ ಅದರಂತೆ ಅವನನ್ನು ಮೂರು ಲೋಕ ಆಕಾಂಕ್ಷಿಸುವವು. ಯಾವ ರೀತಿಯಾಗಿ ನೀರು ಮೂರೂ ಲೋಕಗಳಿಗೆ ಅದೊಂದೇ ಮುಖ್ಯವಾಗಿ ಸೇವ್ಯವಾಗಿದೆಯೋ ಅದರಂತೆ ಅವನನ್ನು ಮೂರೂ ಲೋಕಗಳು ಆಕಾಂಕ್ಷಿಸುವವು. ಜೋ ಸಬಾಹ್ಯ ಸಂಗು ಸಾಂಡೋನಿಯ ಲಾಗು ಏಕಾಕಿಯಸೆ ಆಂಗು ಆಂಗೀಸೂನಿ. ತೊರೆದು ಅಂತರ್ಬಾಹ್ಯ ಸಂಘವನ್ನು ಬಿಟ್ಟು ಸರ್ವ ಸಂಬಂಧವನ್ನು ಏಕಾಕಿಯಾಗಿದ್ದು ಮನಸ್ಸನ್ನು ಆತ್ಮನಲ್ಲಿಡುವನು. ಅವನು ಅಂತರ್ಬಾಹ್ಯದಲ್ಲಿರುವ ವಸ್ತು ವ್ಯಕ್ತಿ ಪರಿಸ್ಥಿತಿಗಳ ಆಸಕ್ತಿಯನ್ನು ತೊರೆದು ಅದೇ ರೀತಿ ಎಲ್ಲ ಪ್ರಕಾರದ ಸಂಬಂಧಗಳನ್ನು ಬಿಟ್ಟು ಏಕಾಕಿಯಾಗಿದ್ದು ಮನಸ್ಸನ್ನು ಯಾವಾಗಲೂ ಆತ್ಮನಲ್ಲಿಡುವನು ಅರ್ಥಾತ್ ಆತ್ಮಾನುಸಂಧಾನದಲ್ಲಿಡುವನು. ತುಲ್ಯನಿಂದ ಸ್ತುತಿರ್ಮೌನಿ ಸಂತುಷ್ಟೋ ಏನ ಕೇನಚಿತ್
ಅನಿಕೇತ ಸ್ಥಿರಮತಿರ್ ಭಕ್ತಿಮಾನ್ಮೆ ಪ್ರಿಯೋ ನರಹ. ನಿಂದಾಸ್ತುತಿ ಸಮಾನ ತಿಳಿದವನು, ಮೌನವಾಗಿರುವವನು, ಪ್ರಾಪ್ತವಾದದ್ದರಲ್ಲಿ ಸಂತೋಷದಿಂದಿರುವವನು, ಎಲ್ಲಿಯೂ ಆಶ್ರಯ ಹೊಂದಿ ಇರದವನು, ಸ್ಥಿರಬುದ್ಧಿಯುಳ್ಳ ಆ ಭಕ್ತಿಮಾನ್ ಮನುಷ್ಯನು ನನಗೆ ಪ್ರಿಯನಾಗಿರುತ್ತಾನೆ. ಜೋ ನಿಂದೇತೆ ನೇಘೆ ಸ್ತುತಿ ನ ಶ್ಲಾಘೆ ಆಕಾಶ ನ ಲಗೆ ಲೇಪು ಜೈಸ. ನಿಂದೆಯಿಂದ ಖಿನ್ನನಾಗುವುದಿಲ್ಲ, ಸ್ತುತಿಯಿಂದ ಅಭಿಮಾನ ತಾಳುವುದಿಲ್ಲ, ಅವನು ಯಾವುದೇ ಲೇಪವನ್ನು ಹೊಂದುವುದಿಲ್ಲ. ಆಕಾಶದಂತೆ ಜನರು ನಿಂದೆ ಮಾಡುವುದರಿಂದ ಖಿನ್ನನಾಗುವುದಿಲ್ಲ, ಅದೇ ರೀತಿ ಸ್ತುತಿ ಮಾಡಿದರೆ ಅಭಿಮಾನ ತಾಳುವುದಿಲ್ಲ. ಹಾಗೂ ಮುಖ್ಯವಾಗಿ ಅವನಿಗೆ ಆಕಾಶದಂತೆ ಯಾವುದೇ ಲೇಪವಿರುವುದಿಲ್ಲ, ಅರ್ಥಾತ್ ಕಲಂಕವಿರುವುದಿಲ್ಲ. ತೈಸೇ ನಿಂದೇಯಾಣಿ ಸ್ತುತಿ ಮಾನುಕರೂಣಿ ಏಕೆ ಪಾತಿ ವಿಚರೆ ಪ್ರಾಣವೃತ್ತಿ ಜನೀವನಿ. ಅದರಂತೆ ನಿಂದೆ ಹಾಗೂ ಸ್ತುತಿ ಇವೆರಡವುಗಳಲ್ಲಿ ಸಮಾನ ಮತಿ. ಸಂಚರಿಸುವನು ಪ್ರಾಣದಂತೆ ತಾಳಿ ಅನಾಸಕ್ತಿ ಜನರಲ್ಲಿ ಅಥವಾ ಅರಣ್ಯಗಳಲ್ಲಿ. ಅದೇ ರೀತಿಯಾಗಿ ನಿಂದೆ ಹಾಗೂ ಸ್ತುತಿ ಇವೆರಡವುಗಳಲ್ಲಿ ಅವನ ಬುದ್ಧಿಯು ಸಮಾನವಾಗಿರುತ್ತದೆ. ಅಷ್ಟೇ ಅಲ್ಲದೆ ಪ್ರಾಣದಂತೆ ಅನಾಸಕ್ತಿ ಹೊಂದಿ ಜನರಲ್ಲಿ ಅಥವಾ ಅರಣ್ಯದಲ್ಲಿ ಸ್ವಚ್ಛಂದವಾಗಿ ಸಂಚರಿಸುತ್ತಿರುವನು. ಸಾತ ಲಟಿಕೆ ದೋನ್ಹಿ ಬೋಲೋ ನಿನ ಬೋಲೆ ದಾಹಲ ಮೌನಿ ಜೋ ಭೋಗಿತ ಉನ್ಮನಿ ಆರಾಯೇನ. ಸತ್ಯ ಸುಳ್ಳುಗಳೆರಡನ್ನು ನುಡಿದರೂ ನುಡಿಯದಂತೆ ಮೌನಿಯಾಗಿರುವನು ಅನುಭವಿಸುತ್ತಿರುವಾಗ ಉನ್ಮನಿಯನ್ನು ಅವನಿಗೆ ತೃಪ್ತಿ ಆಗುವುದಿಲ್ಲ. ಸತ್ಯ ಹಾಗೂ ಸುಳ್ಳುಗಳೆರಡನ್ನು ನುಡಿದರೂ ಏನೂ ನುಡಿದಿಲ್ಲವೆನ್ನುವಂತೆ ಮೌನಿಯಾಗಿರುವನು. ಅಷ್ಟೇ ಅಲ್ಲದೆ ಉನ್ಮನಿ ಅವಸ್ಥೆಯನ್ನು ಅನುಭವಿಸುತ್ತಿರುವಾಗ ಅವನಿಗೆ ತೃಪ್ತಿಯೇ ಆಗುವುದಿಲ್ಲ. ಜೋ ಯಥಾ ಲಾಭೇನ ತೋಖೆ ಅಲಾಭೇನ ಪಾರುಖೆ ಪೌಸೆ ವೀಣನ ಸುಖೆ ಸಮುದ್ರ ಜೈಸ. ಲಾಭದಿಂದ ಸಂತೋಷ ಪಡುವುದಿಲ್ಲ, ಹಾನಿಯಿಂದ ದುಃಖಿತನಾಗುವುದಿಲ್ಲ, ಮಳೆಯಿಲ್ಲದೆ ಒಣಗುವುದಿಲ್ಲ, ಸಮುದ್ರವೇನು. ಯಾವ ರೀತಿಯಾಗಿ ಮಳೆಯಿಲ್ಲದಿದ್ದರೆ ಸಮುದ್ರವೇನೂ ಒಣಗುವುದಿಲ್ಲವೋ ಅದೇ ರೀತಿ ಯಾವುದೇ ವಿಷಯದಲ್ಲಿಯ ಲಾಭದಿಂದ ಸಂತೋಷ ಪಡುವುದಿಲ್ಲ ಹಾಗೂ ಹಾನಿಯಿಂದ ದುಃಖಿತನಾಗುವುದಿಲ್ಲ. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ. ಶ್ರೀ ಪಂಢರಿನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ.